ಬಿಜೆಪಿಯವರು ನಾವು ಈ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಬಿಜೆಪಿಯವರು ಹರಿಯಾಣ ಎಲೆಕ್ಷನ್ನಲ್ಲಿ ಏನೆಲ್ಲ ಆಶ್ವಾಸನೆಗಳನ್ನು ಕೊಟ್ಟಿದ್ದರು, ಅದು ಅವರ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ರಲ್ಲ, ಅವರು 2100 ರೂಪಾಯಿ ಮಹಿಳೆಯರು ಕೊಡ್ತೀವಿ ಅಂತ ಹೇಳಿದರು, 20,000 ಸರ್ಕಾರಿ ನೌಕರಿಗಳನ್ನು ಕೊಡ್ತೀವಿ ಅಂತಿದ್ರು, ಅಲ್ಲಿಗೂ ಅವರು ಉಚಿತ ಇದೇ ಥರ ಸ್ಕೀಮ್ಗಳನ್ನು ಕೊಟ್ಟಿದ್ರು, ಯಾವುದು ಇಂಪ್ಲಿಮೆಂಟ್ ಮಾಡಿಲ್ಲ. ಇಷ್ಟೇ ಏನು ಅಂತ ಹೇಳಿದ್ರೆ, ನುಡ್ದಂತೆ ನಡೆದಂಥ ಯಾವುದಾದ್ರೂ ಸರ್ಕಾರ ಇದ್ದರೆ ಅದು ಕರ್ನಾಟಕದಲ್ಲಿ ನಮ್ಮ ಸರ್ಕಾರ. ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಹಲವಾರು ರಾಜ್ಯಗಳಲ್ಲಿ, ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಬಿ ಜೆ ಪಿಯವರು ಹಸುವೆಯಿಂದ ಇದು ಇಂಪ್ಲಿಮೆಂಟ್ ಆಗಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕರು ಕೌನ್ಸಿಲಲ್ಲಿ ನಾರಾಯಣಸ್ವಾಮಿ ಅವರು ಹೇಳ್ತಾರೆ, ಈ ಎಲೆಕ್ಷನ್ ಆದಮೇಲೆ ನಾವು ಗ್ಯಾರಂಟಿ ನಿಲ್ಲಿಸ್ತೀವಿ ಅಂತಾರೆ. ಅವರೇನು ಸರ್ಕಾರದಲ್ಲಿದ್ದಾರ? ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಗ್ಯಾರಂಟಿಯ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾವುದೇ ಗ್ಯಾರಂಟಿಗಳು ನಿಲ್ಲಲ್ಲ, ಯಾವುದೇ ಗ್ಯಾರಂಟಿಗಳು ಇಲ್ಲಿ ಪರಿಷ್ಕರಣೆ ಮಾಡುವಂತ ಪ್ರಸ್ತಾವನೆ ಸರ್ಕಾರದ ಮುಂದೆ ಇಲ್ಲ. ಬಿಜೆಪಿಯವರು ಸುಳ್ಳುಗಾರರು, ಬಿಜೆಪಿಯವರು ಬೇರೆ ರಾಜ್ಯಗಳಲ್ಲಿ ಕೊಟ್ಟಂತ ಆಶ್ವಾಸನೆಗಳನ್ನು ಈಡೇರಿಸೋದ್ ಬದಲು ನಾರಾಯಣಸ್ವಾಮಿ ಅವರು ಮೊದಲು ತಮ್ಮ ಪಕ್ಷ ಏನು ಹೇಳಿದೆ ಬೇರೆ ರಾಜ್ಯಗಳಲ್ಲಿ, ಅದನ್ನ ಆತ್ಮಾವಲೋಕನ ಮಾಡಬೇಕು ಅಂತ ಹೇಳ್ತೀವಿ. ಅದಕ್ಕೆ ಹರಿಯಾಣದಲ್ಲಿ ಜನ ಎಚ್ಚೆತ್ಕೊಂಡು ಕಾಂಗ್ರೆಸ್ ವೋಟ್ ಹಾಕಿಲ್ಲ ಅಂತ ಹೇಳ್ತಾರೆ. ನೋಡಿ, ಇಲೆಕ್ಷನ್ ಚುನಾವಣೆನೇ ಬೇರೆ, ಚುನಾವಣೆಗೋಸ್ಕರ ಮಾಡಿಲ್ಲ, ಚುನಾವಣೆನೇ ಬೇರೆ ಇದೆ. ಬೇರೆ ಗೆಲ್ಲೋದು ಜನಪರ ಕಾರ್ಯಕ್ರಮ ಮೊದಲಿಂದಾನು ಮಾಡಿದ್ದೇವೆ, ಈಗಲೂ ಮಾಡ್ತೇವೆ. ನಮ್ಮ ಸರ್ಕಾರ ಬಂತ, ನಾವು ಅನುಷ್ಠಾನ ಮಾಡಿದ್ವಿ. ಹರಿಯಾಣದಲ್ಲಿ ನಮ್ಮ ಸರ್ಕಾರ ಬಂದಿತ್ತ, ನಾವು ಮಾಡ್ತಾ ಇದ್ವಿ. ಆದರೆ ಇವರು ಸರ್ಕಾರ ಬಂದು ಆಶ್ವಾಸನೆ ಕೊಟ್ಟು, ಅಮಿತ್ ಶಾ ಅವ್ರು ಹೇಳ್ತಾರೆ ಇದೊಂದು ಜುಮ್ಲಾ ಇತ್ತು ಅಂತ. ಯಾರು? ಅಮಿತ್ ಶಾ ಅವರು 2014 ಅಲ್ಲಿ ಕೊಟ್ಟಂಥ ಆಶ್ವಾಸನೆಗೆ ಇದೊಂದು ಜುಮ್ಲಾ ಇತ್ತು, 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಕೊಟ್ರ 2 ಕೋಟಿ ಜಾಬ್ಸ್ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಕ್ಕೆ ಕೊಟ್ರ? ಬಿಜೆಪಿ ಅವರು ಶುದ್ಧ ಸುಳ್ಳು ಹೇಳುವಂತ, ಪ್ರಧಾನಮಂತ್ರಿ ಮೋದಿಯಿಂದ ಹಿಡಿದು ಎಲ್ಲರೂ ಸುಳ್ಳು ಹೇಳ್ತಾರೆ. ಬಿಜಾಪುರದಲ್ಲಿ, ಬಿಜಾಪುರದಿಂದ ನಮ್ಮ ತಂದೆಯವ್ರು ಮಂತ್ರಿ ಇದ್ದಾಗ 1977 ಆ ಟೈಮಲ್ಲಿ ಈ ವಕ್ಫ್ ಪ್ರಾಪರ್ಟಿಗಳನ್ನು ಅದರಲ್ಲಿ ಸೇರಿಸಿರೋದ್ರ ಉದಾಹರಣೆಗಳಿದೆ. ಆದರೆ 2022 14/9/2022 ಬಿಜೆಪಿ ಸರ್ಕಾರ ಇದ್ದಾಗ ಚಂದ್ರಶೇಖರ್ ಹಡಪದ್, ಅಶೋಕ್ ಶಂಕರಪ್ಪ ಬಣ್ಣರ್, ಬಡಿಯಾಳ್ ಜಾಮುನ್ ಲಾಹೋರಿ, ಗೋವಿಂದ್ ತಮ್ಮಣ್ಣ, ಶಂಕರ್ಲಾಲ್ ಓಸ್ವಾಲ್, ರವಿ ರಾಮಣ್ಣ ಮಾದರ್